ತಂದೆ ಸಿದ್ದರಾಮೇಶ್ವರ, ತಾಯಿ ನಾಗದೇವತೆ, ನಮ್ಮಂತ ಬಡವರು ನಿನ್ನ ಹತ್ರ ಏನಂತ ಬೇಡಬೇಕನ್ನುವುದೇ ತಿಳಿದಾಗಿದೆ. ನನ್ನ ಗಂಡ ನನಗಾಗ್ಲಿ ನನ್ನ ಮಗಳಿಗಾಗ್ಲಿ ಹಗಲಿರುಳು ಕಷ್ಟಪಟ್ಟು ದುಡಿದ್ರು ಸಹಿತ ತುತ್ತು ಅನ್ನಕ್ಕೂ ಸಹಿತ ಹಗಲಿರುಳು ಬೇಕು ಅನ್ನೋ ಹಾಗಾಗಿದೆ ನಮ್ಮ ಪರಿಸ್ಥಿತಿ. ಹಿಂದೆ ಎಷ್ಟೋ ತಿಂದ್ರು ಸಹಿತ ನಾಳೆಗೋಸ್ಕರ ಅಲ್ಪ ಸ್ವಲ್ಪ ಎಷ್ಟಾದ್ರೂ ಮುಗಿಸ್ತೀವಿ. ಆದ್ರೆ ಈಗ ಮತ್ತೊಬ್ಬರ ಹತ್ರ ಏನೇ ಬೇಕು ಅಂದ್ರೂ ಸೆರಗುಟ್ಟಿ ಕೇಳುವ ಹಾಗೆ. ಆದಷ್ಟು ಬೇಗ ನಮ್ಮ ಕಷ್ಟಗಳನ್ನು ಎಷ್ಟು ದಿನ ಅಂತ ಈ ಕಷ್ಟಗಳನ್ನ ಸಹಿಸ್ಕೊಡ್ಬೇಕು. ಯಾವಾಗ್ಲೂ ನೋಡಿದ್ರ ನಮ್ಮಂತ ಬಡವರಿಗೆ ಈ ಕಷ್ಟ ತಪ್ಪಿದ್ದೇ ಅಲ್ಲ. ಈ ಕಷ್ಟ ಸಹಿಸ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಒಂದೇ ಸಮನೆ ಸಾಯೋದೇ ಲೇಸು. ಮಾತಾಡಿದ್ರೆ ಬಡವನ ಬಾಳು ಕಣ್ಣೀರಿನ ಗೋಡು ಅಂತ ಹಿರಿಯರು ಹೇಳಿದು ಕೇಳಿದ್ವೆ. ನಾವು ಒಪ್ಪತ್ತಿನ ಊಟ ಮಾಡಿ ಆದ್ರೂ ಹೇಗೋ ಜೀವನ ಸಾಗ್ತಾ ಇದ್ದೀವಿ. ಇನ್ನೊಂದ್ ಕಡೆ ಬರೀ 3 ದಿನ ಊಟ ಮಾಡಿ ಇನ್ನು 3 ದಿನ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂಡು ಜೀವನ ಮಾಡೋ ಎಷ್ಟೋ ಜನರಿದ್ದಾರೆ ಈ ನಮ್ಮ ಸಮಾಜ. ಈ ರಾಜಕೀಯ ಅನ್ನೋದು ಉದಾರಕ್ಕಾಗಲ್ಲ, ನಮ್ಮಂತ ಬಡ ಜನರ ಮರಣಕ್ಕಾಗಿ. ಆದ್ರೂ ಸಹಿತ ನೀವೊಬ್ಬರೇ ನಮ್ಮಿಬ್ಬರ ಸಲುವಾಗಿ ಹಗಲಿರುಳು ದುಡಿತಾ ಇದ್ದೀರಾ. ಅದಕ್ಕೆ ನೀವೊಬ್ಬರೇ ದುಡಿಯೋದು ಬೇಡ, ಇನ್ನು ಮುಂದೆ ನಾನು ನಿಮ್ ಜೊತೆ ದುಡಿತೀನಿ, ಒಟ್ಟಿಗೆ ಸೇರಿ ದುಡಿಯೋಣ. ಎಲ್ಲಿವರೆಗೂ ನಮ್ಮ ಕೈಯಲ್ಲಿ ದುಡಿಯೋ ಶಕ್ತಿ ಇದೆಯೋ ಅಲ್ಲಿವರೆಗೂ ನಿನಗಾಗ್ಲಿ ನನ್ನ ಮುದ್ದು ಮಗಳಿಗಾಗ್ಲಿ ಒಂದಿಷ್ಟು ಕಷ್ಟ ಕೊಡೋದಲ್ಲೇ ಈ ನಿನ್ನ ಗಂಡ. ನೋಡ್ಲಕ್ಕ ಈ ನಿನ್ನ ಪ್ರೀತಿ ಅನ್ನೋದು ಆಕಾಶದಲ್ಲಿರೋ ನಕ್ಷತ್ರಗಳ ಹಾಗೆ ಯಾವಾಗಲೂ ಬಿಂಬಿಸ್ತಾನೇ ಇರಬೇಕು. ಚಿಕ್ಕ ಮಕ್ಕಳ ತರ ನಾನು ನಗ್ತಾ ಮನೇಲಿ ಕುತ್ಕೊಂಡ್ಬಿಡ್ಬೇಕೇನು? ಹೀಗೆ ನಗ್ತಾ ಇದ್ರೆ ನೋಡಿದ ಜನ ಏನಂತಾರೆ ಗೊತ್ತಾ? ಯಾವ್ದೋ ಹುಚ್ಚಿನ ಕರ್ಕೊಂಡ್ ಬಂದು ಇಟ್ಕೊಂಡಿದ್ಯಾ ಮನೆಯಲ್ಲಿ ಅಂತಾರೆ. ಜನ ಹೇಗ್ ಬೇಕಾದ್ರು ಅನ್ಕೊಳ್ಳಿ, ನಾನ್ ತಲೆ ಕೆಡ್ಸ್ಕೊಳ್ಳೋಣ. ನಂಗೆ ನನ್ನ ಮುದ್ದು ಮಗಳು ನೀನು ಯಾವತ್ತಿಗೂ ನಗ್ನಗ್ತಾ ಇರಬೇಕು ಅಂತೆ. ಅಂದಾಗ ಅದಕ್ಕ ಕಾಣ್ತಾ ಇಲ್ಲಲ್ಲ. ಇವತ್ತು ರವಿವಾರ ಅಲ್ವೇನ್ರಿ? ಅದಕ್ಕೆ ಪಕ್ಕದ ಮನೆಯಲ್ಲಿ ಆಟ ಆಡ್ತಿದ್ದು ಬುಲೆಟ್ ಬಂದು ಈಗ ಮುದ್ದು ಬಂಗಾರ ಮತ್ತೆ ಏನಾದ್ರೂ ನಾನು ಮಾತಾಡಿದ್ರೆ ನನ್ನ ಮೇಲೆ ರೇಗಾಡೋದು ಕಿರ್ಚಾಡೋದು ಬರೀ ಬಾಯಿ ಮಾತಲ್ಲಿ ಮಾತ್ರ. ಒಂದು ತಾಸು ನೀನೇ ನನ್ನ ಜೀವ. ಏನು ನೋಡಿಲ್ಲ ಬಾ. ಈ ಬಂದೆ ಮತ್ತೆ ನಿಮ್ಮ ಮಗಳು ಬಂದ್ರಂತೆ. ನನ್ನ ಮುದ್ದು ಮಗಳಂತೂ ಬೇಗನೆ ಆಗ್ಬಿಡ್ತು. ಅದಕ್ಕೆ ಬಂದೆ ಕಣೆ. ಹಾಗೇನಿಲ್ಲ ಸ್ವಲ್ಪ ಕೆಂಪಂತು ಅಷ್ಟೇ. ಯಾರಾದ್ರೂ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಸಮಾಜಕ್ಕಾಗಿ ದುಡಿದಿನ ಇವಳ ಮಾತುಗಳನ್ನು ಕೇಳ್ತಾ ಇದ್ರೆ ನಿಜಕ್ಕೂ ಇವಳ ಅಪ್ಪನಾಗಿ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಪ್ರೀತಿ ಪ್ರೇಮ ತುಂಬಿರೋ ಈ ನಮ್ಮ ಪ್ರೇಮ ಲೋಕದಲ್ಲಿ ಇರೋ ಹಾಗೆ ಮುಂದೆ ದೇವಲೋಕ ಅದರಲ್ಲಿ 2 ಮಾತಿಲ್ಲ ರಾಧಿಕಾ.
ನನ್ನ ಮಗಳಿಗೆ ಪಾಯಸ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ಅದನ್ನೇ ಮಾಡಿದೀನಿ. ಕುಡಿತೀಯ ಮಗಳೇ? ಬಾಕಂದ ಕುಡಿದು ಮಲ್ಕೊಳಂತೆ, ನಾಳೆ ಸ್ಕೂಲಿಗೆ ಹೋಗ್ಬೇಕು. ಬನ್ರಿ.